ನಮಸ್ಕಾರ, ಟೈಮ್ಸ್ ಆಫ್ ಉತ್ತರ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಂಗೀತಾ. ಮೊದಲಿಗೆ ಹೆಡ್ಲೈನ್ಸ್. ಮಂಗಳೂರಿನಲ್ಲಿ ಸಜೀವ ಬಾಂಬ್ ಪತ್ತೆ ಪ್ರಕರಣ. ರಾಜ್ಯದೆಲ್ಲೆಡೆ ಸರ್ಕಾರ ಹೈ ಅಲರ್ಟ್ ಘೋಷಣೆ ವಿಚಾರ. ಕಲಬುರಗಿ ರೈಲ್ವೆ ನಿಲ್ದಾಣದಲ್ಲಿ ಬಾಂಬ್ ಸ್ಕ್ವಾಡ್ ತಪಾಸಣೆ. ಎಂಬತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಗುಲ್ಬರ್ಗ ವಿವಿಯಲ್ಲಿ ಪುಸ್ತಕ ಮತ್ತು ವಾಣಿಜ್ಯ ಮಳಿಗೆಗಳು. ಮೂಲ ಸೌಲಭ್ಯ ಒದಗಿಸಬೇಕು, ಸಮಿತಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಹೇಳಿಕೆ. ಧಾರವಾಡ ರೈತ ಸಮುದಾಯಕ್ಕೆ ಜಾತ್ರೆ. ಕೃಷಿ ಮೇಳದಲ್ಲಿ ಜನಸಾಗರವೇ ಸಾಕ್ಷಿ. ಎಲ್ಲೆಲ್ಲಿಯೂ ಕೃಷಿಯ ಹಸಿರು ಕಲರವ. ಅಪೌಷ್ಟಿಕತೆ ಮುಕ್ತ ರಾಜ್ಯಕ್ಕಾಗಿ ಮತ್ತು ಅಂಗನವಾಡಿಗಳ ಸಬಲೀಕರಣಕ್ಕಾಗಿ ನ್ಯಾಯಮೂರ್ತಿ ಎನ್ ಕೆ ಪಾಟೀಲ್ ಸಮಿತಿಯ ಶಿಫಾರಸುಗಳ ಪರಿಣಾಮಕಾರಿ ಜಾರಿ ಮಾಡಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಆನಂದ್ ರಾಜ್ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಪೌಷ್ಟಿಕತೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವುದರಿಂದ ಸುಲಭವಾಗಿ ಡಯೇರಿಯಾ, ರಕ್ತಹೀನತೆ, ವಾಂತಿ ಭೇದಿ, ನಂಜು ಮುಂತಾದ ರೋಗ ರುಜಿನಗಳಿಗೆ ಈಡಾಗುತ್ತಿದ್ದಾರೆ. ಶೇಕಡಾ 43% ಮಕ್ಕಳ ಸಾವಿಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಪೌಷ್ಟಿಕವಾದ ಕಾರಣ ರಾಜ್ಯ ಸರ್ಕಾರ ಕೂಡಲೇ ಅಪೌಷ್ಟಿಕತೆ ಮುಕ್ತ ರಾಜ್ಯಕ್ಕಾಗಿ ಮತ್ತು ಅಂಗನವಾಡಿಗಳ ಸಬಲೀಕರಣಕ್ಕಾಗಿ ನ್ಯಾಯಮೂರ್ತಿ ಎನ್ ಕೆ ಪಾಟೀಲ್ ಸಮಿತಿಯ ಶಿಫಾರಸುಗಳ ಪರಿಣಾಮಕಾರಿ ಜಾರಿ ಮಾಡಬೇಕು ಎಂದು ಸಾಮಾಜಿಕ ಪರಿವರ್ತನಾ ಜನಾಂದೋಲನ ಸಂಘಟನೆಯಿಂದ ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಜನವರಿ 26 ಮನವಿ ಮಾಡಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ಆನಂದ್ ರಾಜ ತಿಳಿಸಿದ್ದಾರೆ. ಇವತ್ತು ನಾವು ಅಪೌಷ್ಟಿಕ ಮುಕ್ತ ರಾಜ್ಯಕ್ಕಾಗಿ ಮತ್ತು ಅಂಗನವಾಡಿಗಳ ಸಬಲೀಕರಣಕ್ಕಾಗಿ ಮತ್ತು ನ್ಯಾಯಮೂರ್ತಿಗಳಂತೆ ಎನ್ ಕೆ ಪಾಟೀಲ್ ಅವರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದರು. ಆ ಸಮಿತಿಯ ಒಂದು ಕೆಲವು ಸಜೆಷನ್ ಕೊಟ್ಟಿದ್ದರು, ಅವರು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿರುವುದರ ಬಗ್ಗೆ ನಾವು ಆಗ್ರಹಿಸ್ತಾ ಇದ್ದೇವೆ. ಸೊ ಈಗ ಅಪೌಷ್ಟಿಕತೆ ನಮ್ಮ ರಾಜ್ಯದಲ್ಲಿ ಒಂದು ಜ್ವಲಂತವಾದಂಥ ದೊಡ್ಡ ಸಮಸ್ಯೆಯಾಗಿದೆ. ಇದು ಸಮಸ್ಯೆಗಳಲ್ಲಿ ಕೂಡ ಅಪೌಷ್ಟಿಕತೆ ಕೂಡ ಒಂದು ದೊಡ್ಡ ಸಮಸ್ಯೆನೇ ಇದೆ. ಸೊ ಈಗ ಇದು ಅಪೌಷ್ಟಿಕತೆ ಯಾಕಂದ್ರೆ ಈ ಅಪೌಷ್ಟಿಕತೆ ಕಾರಣ ಏನಂತಂದ್ರೆ ಈ ಸಮಾನಾಂತರವಾದಂಥ ಒಂದು ಹಂಚಿಕೆ ಆಗಿಲ್ಲ, ಮತ್ತು ಬಡತನದ ಒಂದು ಕಾರಣದಿಂದ ಈ ಒಂದು ದುಡಿಯುವ ಕೆಳವರ್ಗದ ಜನಾಂಗದವರು ಎಂದರೆ ಅಂಥ ಒಂದು ಇದರಲ್ಲಿ ಬಹಳಷ್ಟು ಅಪೌಷ್ಟಿಕತೆ ಕಂಡುಬರುತ್ತದೆ. ಈ ಅಪೌಷ್ಟಿಕತೆ ಬರೋದರಿಂದ ಭಾಳಷ್ಟು ರೋಗ ರುಜಿನಗಳು ಹೆಚ್ಚಾಗ್ತಾ ಇದ್ದಾವೆ ನಮ್ಮಲ್ಲಿ. ಈ ನಮ್ಮ ಅಂಕಿ ಅಂಶಗಳ ಪ್ರಕಾರ ನೋಡಿದ್ರೆಗಿನ ಶೇಕಡಾ 43% ಮಕ್ಕಳು ಸಾವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಅಪೌಷ್ಟಿಕತೆನೇ ಕಾರಣವಾಗಿದೆ ಅಂತ ಹೇಳ್ತಾ ಇದ್ದೀವಿ. ಮತ್ತು ರಾಷ್ಟ್ರದಲ್ಲಿ ಒಂದು ಶೇಕಡಾ 15% ತೀವ್ರ ಅಪೌಷ್ಟಿಕತೆ ಮಕ್ಕಳು, 21% ವಯಸ್ಸಿಗೆ ತೂಕ ಇಲ್ಲದೇ ಇರತಕ್ಕಂಥ ಮಕ್ಕಳು, ಮತ್ತು 7% ತೀವ್ರ ರೀತಿಯ ಕಡಿಮೆ ತೂಕದಿಂದ ಸೊರಗಿ ಇರತಕ್ಕಂಥ ಮಕ್ಕಳು ಇದ್ದಾರೆ. ಸೊ ಈ ಮತ್ತು 30% ಮಕ್ಕಳು ವಯಸ್ಸಿಗೆ ತಕ್ಕಂತೆ ಎತ್ತರ ಇಲ್ಲದಂಥ ಮಕ್ಕಳು, ತೂಕಕ್ಕೆ ತಕ್ಕಂತೆ ಎತ್ತರ ಇಲ್ಲದಂಥ ಒಂದು ಈ ಒಂದು ಸಮಸ್ಯೆಯಿಂದ ನಮ್ಮ ಬಳಲ್ತಾ ಇದ್ದಾರೆ. ಇಡೀ ನಮ್ಮ ಭಾರತದಲ್ಲಿ ಕರ್ನಾಟಕ ರಾಜ್ಯ ಒಂದು 5ನೇ ಸ್ಥಾನದಲ್ಲಿ ಅಪೌಷ್ಟಿಕತೆಯಲ್ಲಿ. ಬಿಹಾರ್, ಮಹಾರಾಷ್ಟ್ರ ಮತ್ತು ಆಸಾಂ ಈ ರಾಷ್ಟ್ರಗಳಿಗೆ ಹೋಲಿಸಿದ್ರಿಗಿನ್ನ ನೆಕ್ಸ್ಟ್ ನಮ್ಮ ಕರ್ನಾಟಕನೇ ರಾಜ್ಯ ಮಟ್ಟದಲ್ಲಿ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ಸಮಸ್ಯೆ ಆಗಿದೆ. ದಕ್ಷಿಣ ಭಾರತದಲ್ಲಿ ಹೋಲಿಸಿದ್ರಿಗಿನ ನಮ್ಮ ಕರ್ನಾಟಕನೇ 1ನೇ ಸ್ಥಾನದಲ್ಲಿದೆ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ಒಂದು ಇದೇ ಆಗಿದೆ. ಸೊ ಹೀಗೆ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಂದು ಏನು ಸರ್ವೆ ಮಾಡಿ ಕೊಟ್ಟಿದೆ, ಈಗ 2019ರಲ್ಲಿ 12,334 ಹಾಗೂ ನವೆಂಬರಲ್ಲಿ 11,265 ತೀವ್ರ ಅಪೌಷ್ಟಿಕತೆ ಮಕ್ಕಳು ಇದ್ದಾರೆ ಅಂತೇಳಿ. ಆದರೆ ಈ ಒಂದು ಅಪೌಷ್ಟಿಕತೆ ಮಕ್ಕಳು ಬಹಳಷ್ಟು ಕಡಿಮೆ ಇದೆ. ಯಾಕಂದರೆ ಸರಿಯಾಗಿ ತೂಕ ಮಾಡಲಿಕ್ಕೇನೆ ಆಗಿಲ್ಲ. ಯಾಕಂದರೆ ಈ ಅಂಗನವಾಡಿಗಳಲ್ಲಿ ಸರಿಯಾದ ಯಂತ್ರಗಳನ್ನೇ ಇಲ್ಲ, ತೂಕ ಮಾಡಲಿಕ್ಕಂಥ ಯಂತ್ರಗಳಿಲ್ಲ. ಆದ್ದರಿಂದ ಆ ಮಕ್ಕಳು ಸರಿಯಾದ ಅಂಕಿಅಂಶಗಳು ಇಲ್ಲಿ ಒಂದು ಇದರಲ್ಲಿ ಸರಿಯಾಗಿಲ್ಲ. ಈಗ ಮತ್ತು ಅಂಗನವಾಡಿಗಳಲ್ಲಿ ಕೊಡತಕ್ಕಂಥ ಅನ್ನ ಸಾಂಬಾರು ಮತ್ತು ಸಿಹಿ ಪೊಂಗಲ್ ಇವುಗಳಿಂದ ಅಷ್ಟು ಪೌಷ್ಟಿಕಾಂಶ ಸಿಗ್ತಾನೇ ಇಲ್ಲ. ನಮ್ಮ ಲೋಕಲ್ ಫುಡ್, ನಮ್ಮ ಏರಿ ಭಾಗದಲ್ಲಿ ಸಿಗತಕ್ಕಂಥ ಆಹಾರ ಒಂದು ಪದ್ಧತಿಯನ್ನು ಕೊಟ್ಟರೆಗಿನ ಎಲ್ಲ ಮಕ್ಕಳಿಗೆ ಸರಿಯಾದ ಊಟ ಮಾಡಿ ಚೆನ್ನಾಗಿ ಬೆಳೆಯಲಿಕ್ಕೆ ಒಂದು ಸಾಧ್ಯತೆ ಆಗಿದೆ. ಈ ಸುದ್ದಿಗೋಷ್ಠಿಯಲ್ಲಿ ವಿಠಲ್ ಚಿಕಣಿ, ಬಸವರಾಜ್ ಟೆಂಗ್ಳಿ,
ಸಿಸ್ಟರ್ ರೀನಾ ಡಿಸೋಜಾ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಮುಖ್ಯ ವೇದಿಕೆ ಎರಡೂ ಬದಿಯಲ್ಲಿ ಪುಸ್ತಕ ಮತ್ತು ವಾಣಿಜ್ಯ ಮಳಿಗೆಗಳು ಹಾಕಲಾಗುತ್ತಿದ್ದು, ಮಳಿಗೆ ಸ್ಥಾಪಿಸುವವರಿಗೆ ಎಲ್ಲ ಮೂಲಭೂತ ಸೌಲಭ್ಯ ಒದಗಿಸಬೇಕೆಂದು ಪುಸ್ತಕ ಪ್ರದರ್ಶನ ಮತ್ತು ವಾಣಿಜ್ಯ ಮಳಿಗೆಗಳ ಸಮಿತಿ ಅಧ್ಯಕ್ಷರಾದ ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದರು. ಮಂಗಳವಾರ ಕಲಬುರಗಿ ನಗರದ ಕೇಂದ್ರ ಗ್ರಂಥಾಲಯದಲ್ಲಿ ನಡೆದ ಪುಸ್ತಕ ಪ್ರದರ್ಶನ ಮತ್ತು ವಾಣಿಜ್ಯ ಮಳಿಗೆಗಳ ಸಮಿತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಸಮ್ಮೇಳನದ ಉದ್ಘಾಟನೆಯ ದಿನ ಮಳಿಗೆಗಳಿಗೆ ಹೆಚ್ಚಿನ ಜನರು ಭೇಟಿ ನೀಡುವ ನಿರೀಕ್ಷೆ ಇದ್ದು ಅದು ಸಮಿತಿಗೆ ಸವಾಲಾಗಿದೆ. ಮುಂಜಾಗ್ರತಾ ಕ್ರಮ ಕೈಗೊಳ್ಳುವ ಮೂಲಕ ಇದನ್ನು ನಿಯಂತ್ರಿಸಬೇಕು. ಅಂದು ಹೆಚ್ಚಿನ ಜನಸಂದಣಿ ಪರಿಣಾಮ ನೂಕುನುಗ್ಗಲು ಆಗಲಿದ್ದು, ಇದನ್ನು ತಡೆಯಲು ಸೂಕ್ತ ಪೊಲೀಸ್ ಬಿಗಿ ಭದ್ರತೆ ಒದಗಿಸುವುದು ಮತ್ತು ಸಿಸಿಟಿವಿ ಅಳವಡಿಸಬೇಕು. ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ಇನ್ನಿತರ ಮೂಲಭೂತ ಸೌಕರ್ಯ ಕಲ್ಪಿಸುವುದು ಸಮಿತಿಯ ಜವಾಬ್ದಾರಿಯಾಗಿದ್ದು, ಇದನ್ನು ಅರಿತು ಎಲ್ಲಾ ಸದಸ್ಯರು ಕಾರ್ಯನಿರ್ವಹಿಸಬೇಕು ಎಂದರು. ಹಿಂದಿನ ಸಮ್ಮೇಳನದಲ್ಲಿ ಮಳಿಗೆ ಸ್ಥಾಪನೆ ವಿಚಾರದಲ್ಲಿ ಆಗಿರುವ ಲೋಪದೋಷ ಸರಿಪಡಿಸುವ ಹಿನ್ನೆಲೆಯಲ್ಲಿ ಮುಂದಿನ ಜನವರಿ 24ರ ಸಮಿತಿ ಸಭೆಗೆ ಸಾಹಿತಿಗಳು ಮತ್ತು ಪುಸ್ತಕ ವ್ಯಾಪಾರಿಗಳನ್ನು ಆಹ್ವಾನಿಸಬೇಕು. ಅಂದೇ ಮಳಿಗೆಗಳ ಸ್ಥಾಪಿಸುವ ಸ್ಥಳಕ್ಕೆ ಸಮಿತಿ ಭೇಟಿ ನೀಡಿ ಪರಿಶೀಲಿಸಲಾಗುವುದು ಎಂದು ಶಾಸಕ ಅಜಯ್ ಸಿಂಗ್ ತಿಳಿಸಿದರು. ಇದರಿಂದ ಇದು ನಮ್ಮ ಇಡೀ ನಮ್ಮ ಜಿಲ್ಲೆಗಾಗಿ ನಮ್ಮೊಂದು ಜವಾಬ್ದಾರಿ ಇರುತ್ತೆ. ಬೇರೆ ಬೇರೆ ಇಡೀ ರಾಜ್ಯದಿಂದ ರಾಷ್ಟ್ರ ಮಟ್ಟದಲ್ಲಿ ಬಂದಿರುವ ಜನರಿಗೆ ಅನಾನುಕೂಲ ಆಗ್ತದೆ ಅಂತ ನಾವು ನೋಡ್ಬೋದು. ರೆಸ್ಪಾನ್ಸಿಬಿಲಿಟಿ ಪುಸ್ತಕ ಮಾರಾಟಗಾರರಿಗೆ ಸ್ವಲ್ಪ ವಾಣಿಜ್ಯ ಮಾರಾಟ. ನಾನು ಸುಮಾರು ಒಂದು ವಾರದಿಂದ ನಾನು ಕಂಟಿನ್ಯೂಸ್ಲಿ ಸಂಪರ್ಕದಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ನಡೀತಾ ಇದ್ದೀನಿ. ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಪದವಿ ಕಾಲೇಜು ಮತ್ತು ಜ್ಯೋತಿಬಾಫುಲೆ ಪ್ರೌಢಶಾಲೆ ಸಂಯುಕ್ತ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ರು. ಕಲಬುರಗಿ ನಗರದ ಮಲ್ಲಿಕಾರ್ಜುನ್ ಖರ್ಗೆ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ರು. ಕಾರ್ಯಕ್ರಮದ ಉದ್ದೇಶ ಇಷ್ಟೇನೆ, ವಿದ್ಯಾರ್ಥಿಗಳ ಕಣ್ಣಿನ ದೃಷ್ಟಿಯ ಸರಿಪಡಿಸುವುದಾಗಿ. ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನ ವೈದ್ಯರಿಗೆ ತಿಳಿಸಿದ್ರು, ನಮಗೆ ಸೂಕ್ತ ಪರಿಹಾರ ದೊರೆಯುತ್ತದೆ ಎಂದು ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ನೂತನ ತಿಳಿಸಿದ್ದಾರೆ. ಅದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಳೋದಾಗಲಿ ಏನೋ ಟ್ರೀಟ್ಮೆಂಟ್ ಕೊಡೋದಾಗಲಿ ನಾನು ತಿಳಿಸ್ತೀನಿ. ನಿಮ್ಮಲ್ಲಿ ಏನು ಕೂಡ ನಮ್ಮಲ್ಲಿ ಹೇಳ್ಕೋಬಹುದು. ಕಣ್ಣಿನ ಬೇಕಾಗಿ ಬೇರೆ ತೊಂದರೆ ಇದ್ದು ನಮ್ಮನ್ನು ಹೇಳ್ಕೊಂಡು ನಾವು ಸೂಕ್ತ ಡಾಕ್ಟರ್ಗೆ ಆಗಾಗಿ ರೆಫರ್ ಮಾಡೋದಾಗಿ ಮಾಡ್ತೀವಿ. ಇವತ್ತು ಎಲ್ಲ ಮಕ್ಕಳಿಗೂ ನಮ್ಮಲ್ಲಿ ಫ್ರೀ ಆಗಿ ಉಚಿತ ಹೋಗಿ ಎಲ್ಲ ಚೆಕ್ ಮಾಡ್ತೀವಿ. ಯಾರನ್ನ ಸ್ಪೆಕ್ಸ್ ಕೊಡೋದಾಗಲಿ ಅದು ಕೂಡ ಅತಿ ಕಡಿಮೆ ದರದಲ್ಲಿ ನಿಮಗೆ ಫ್ರೀ ಕಮ್ಮಿ ದರದಲ್ಲಿ ಸ್ಪೆಕ್ಸ್ ಕೂಡ ನಾವು ವಿತರಣೆ ಮಾಡ್ತೀವಿ. ದೇವರು ಪರಿಸರವನ್ನ ನೋಡಲು ನಮಗೆ ಕಣ್ಣುಗಳನ್ನ ನೀಡಿದ್ದಾನೆ, ನಾವು ಕಣ್ಣುಗಳನ್ನ ಸುರಕ್ಷಿತವಾಗಿ ನೋಡಿಕೊಳ್ಳಬೇಕು ಎಂದು ಶಾಲೆಯ ಪ್ರಾಚಾರ್ಯರು ಹೇಳಿದರು. ಕಣ್ಣು ದೇವರ ಕೊಟ್ಟವರ, ಕಣ್ಣಿನ ದೃಷ್ಟಿಯನ್ನ ಈ ಜಗತ್ತಿನ ಬೆಳಕನ್ನು ನೋಡುವಂತ ಒಂದು ಶಕ್ತಿಯನ್ನ ಕೊಟ್ಟಂತಹ ಪರಮಾತ್ಮನಿಗೆ ನಾವೆಲ್ಲರೂ ಧನ್ಯವಾದವನ್ನು ಹೇಳಬೇಕಾಗ್ತದೆ. ಯಾಕಂದ್ರ ಕಣ್ಣಿದ್ದಂತಹ ದೃಷ್ಟಿ ಇದ್ದಂತಹ ವ್ಯಕ್ತಿ ಅಂಧಕನನ್ನ ನೆನೆಸ್ಕೊಂಡಾಗ ಎಷ್ಟು ನೋವಾಗ್ತದೆ ನಿಮ್ಗೆಲ್ಲರೂ ಗೊತ್ತಿರುವಂತದ್ದು. ಈ ದೇಹದ ಎಲ್ಲ ಅವಯವಗಳಿಗೆ ಅಲ್ಲಿ ಮುಖ್ಯವಾದಂತಹದ್ದು ಕಣ್ಣು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಚುಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಿಸಲಾಯಿತು. ಈ ಶಾಲೆಯ ಮುಖ್ಯ ಗುರು ದೀಪಾ ಬೆಸ್ತಾ ಮಾತನಾಡುತ್ತಾ, ಇಂದಿನ ಪ್ರತಿಯೊಬ್ಬ ಯುವಕರು ಅಂಬಿಗರ ಚೌಡಯ್ಯನವರ ಜೀವನ ಚರಿತ್ರೆಯನ್ನು ಅರಿತುಕೊಂಡು ಅವರು ತೋರಿಸಿದ ದಾರಿಯಲ್ಲಿ ನಡೆದರೆ ಬದುಕು ಸಾರ್ಥಕವಾಗುತ್ತದೆ ಎಂದರು. ಮಹಾನ್ ಪುರುಷರ ಜಯಂತಿಗಳನ್ನು ಕೇವಲ ಒಂದು ದಿನ ಆಚರಿಸಿ ಮರೆಯದೆ ದಿನನಿತ್ಯದ ಕಾಯಕದಲ್ಲಿ ಅವರನ್ನು ಸ್ಮರಿಸುತ್ತಾ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಉನ್ನತ ಮಟ್ಟಕ್ಕೆ ಬೆಳೆಯಬೇಕು. ನಿಜಶರಣರು ವಚನಗಳ ಮೂಲಕ ನಾಡಿಗೆ ಕೊಟ್ಟ ಕೊಡುಗೆ ಅಪಾರವಾಗಿದೆ, ಇಂದು ಅವರ ಜಯಂತಿಯನ್ನ ಆಚರಿಸುತ್ತಿರುವುದು ಸಂತಸ ತಂದಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕಿ ಜಾಕಿಯಾ ಬೇಗಂ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತ. ಇವತ್ತು ದಿವಸ ನಾವು ನಮ್ಮ ಶಾಲೆಯಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯ ಆಚರಣೆಯನ್ನ ಮಾಡ್ತಾ ಇದೀವಿ. ತಮ್ಗೆಲ್ಲರಿಗೂ ತಿಳಿದಂತೆ ಇವತ್ತಿನ ದಿವಸ ಏನಂದ್ರೆ ನಿಜಶರಣ ಅಂಬಿಗರ ಚೌಡಯ್ಯನವರು ಅಂತಂದ್ರೆ ಇವರು ಒಂದು ಮಹಾನ ವಚನಕಾರರಾಗಿದ್ರು. 12ನೇ ಶತಮಾನದಲ್ಲಿ ಬಸವಣ್ಣನವರು ಹೆಂಗಾಗಿದ್ರಲ್ಲ ಅದೇ ರೀತಿ ಇವರು ಕೂಡ ಒಬ್ಬ ವಚನಕಾರರಾಗಿದ್ರು. ಅಂದ್ರೆ ಇವ್ರದ್ದು ಹುಟ್ಟಿ ಬೆಳೆದ ರೀತಿ ಏನಂದ್ರೆ ಬಹಳ ಬಡತನದಲ್ಲಿ ಬೆಳೆದಿದ್ರು. ಇವರು ಬಹಳ ಬಡತನದ ಕುಟುಂಬದಲ್ಲಿ ಒಂದು ಅಂಬಿಗ ಕಾರ್ಯ ಅಂತ ಹೇಳ್ತೀವಲ್ಲ ದೋಣಿ ನಡೆಸ್ತೀವಲ್ಲ
ಆ ಒಂದು ವೃತ್ತಿಯಲ್ಲಿ ಅಂಬಿಗರಾಗಿ ಹುಟ್ಟಿ ಬೆಳೆದು ಜನಿಸಿ ಏನ್ ಮಾಡಿದ್ರು ಅಂತಂದ್ರ ವಚನಗಳಲ್ಲಿ ಬಹಳ, ಇವ್ರ ವಚನಗಳು ಹೆಂಗಂತಂದ್ರೆ ಸೂಕ್ಷ್ಮ ರೀತಿಯಾದ ವಚನಕಾರರಲ್ಲಿ ಇವರು ಬರಲ್ಲ, ಒಂದ್ ರೀತಿ ರಫ್ ಅಂತ ಹೇಳ್ತೀವಲ್ಲ ಹಂಗ ಏನಿದ್ರು ಡೈರೆಕ್ಟ್ ಹೇಳುವಂತ ಒಂದು ಮನಸ್ಥಿತಿಯ ವಚನಕಾರರಲ್ಲಿ ಇವರು ಒಬ್ರು. ಮಂಗಳೂರಿನಲ್ಲಿ ಸಜೀವ ಬಾಂಬ್ ಪತ್ತೆ ಹಿನ್ನೆಲೆ ಯಾದಗಿರಿಯಲ್ಲಿ ಪ್ರತ್ಯೇಕ ಎರಡು ಕಡೆ ಶಂಕಿತ ವಸ್ತುಗಳು ಪತ್ತೆಯಾಗಿದ್ದು ಜನರನ್ನ ಭಯಭೀತಗೊಳಿಸಿದೆ. ನಗರದ ಕೇಂದ್ರ ಬಸ್ ನಿಲ್ದಾಣ ಹಾಗೂ ನಗರದ ಅಜೀಜ್ ಕಾಲೋನಿಯಲ್ಲಿ ಬ್ಯಾಗ್ಗಳು ಪತ್ತೆಯಾಗಿದ್ದು ಜನರು ಆತಂಕಗೊಂಡ್ರು. ಬೆಳಗ್ಗೆ 7 ಗಂಟೆಯಿಂದ ಬಸ್ ನಿಲ್ದಾಣದಲ್ಲಿ ಅಪರಿಚಿತ ಬ್ಯಾಗ್ ಕಂಡು ಜನರು ಆತಂಕಪಟ್ಟಿದ್ರು. ಮಾಹಿತಿ ತಿಳಿದ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ಬಾಂಬ್ ನಿಷ್ಕ್ರಿಯ ದಳ ಹಾಗೂ ಶ್ವಾನ ದಳದ ಸಿಬ್ಬಂದಿ ಮೂಲಕ ಬ್ಯಾಗ್ ಪರಿಶೀಲಿಸಿ ಸಾರ್ವಜನಿಕರ ಆತಂಕ ದೂರು ಮಾಡಿದ್ರು. ಬ್ಯಾಗ್ಗಳಲ್ಲಿ ಬಟ್ಟೆ, ಹಣ ಮತ್ತು ಇತರ ಶಾಲಾ ಪಠ್ಯ ವಸ್ತುಗಳು ಪತ್ತೆಯಾಗಿವೆ. ಸಾರ್ವಜನಿಕರು ಆತಂಕಗೊಳ್ಳದೆ ಶಂಕಿತ ವ್ಯಕ್ತಿ ವಸ್ತುಗಳು ಕಂಡು ಬಂದಲ್ಲಿ ಪೊಲೀಸರಿಗೆ ಮಾಹಿತಿ ನೀಡಿ ಎಂದಿದ್ದಾರೆ. ಧಾರವಾಡ ರೈತ ಸಮುದಾಯಕ್ಕೆ ಜಾತ್ರೆ ಎಂದೇ ಬಿಂಬಿತವಾಗಿರುವ ಕೃಷಿ ಮೇಳಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಎಲ್ಲೆಲ್ಲಿಯೂ ಕೃಷಿಯ ಹಸಿರು ಕಲರುವ ನೋಡುಗರಿಗೆ ಸ್ವರ್ಗವೇ ಧರೆಗಿಳಿದಂತೆ ಅನುಭವವಾಗುತ್ತಿತ್ತು. ಇದನ್ನೆಲ್ಲ ನಮ್ಮ ಧಾರವಾಡದ ಕೃಷಿ ಮೇಳದ ಸಂಭ್ರಮ ನೋಡಿ. ಹೌದು, ಪೇಡಾ ನಗರಿ ಧಾರವಾಡದಲ್ಲಿ ಕಳೆದ 2 ದಿನಗಳಿಂದ ನಡೆಯುತ್ತಿರುವ ಕೃಷಿ ಮೇಳ ಯುವ ಕೃಷಿಕರಿಗೆ ಮಾರ್ಗದರ್ಶನದ ವೇದಿಕೆಯಾಗಿರುವುದಂತೂ ಖಂಡಿತ. ಬೆಳೆಯ ಬಗೆಗಿನ ಮಾಹಿತಿ, ಕೃಷಿಯ ಸಂಪೂರ್ಣ ಸಂರಕ್ಷಣೆಯ ಕುರಿತು ಕೃಷಿ ವಿದ್ಯಾಲಯದ ವಿಶ್ಲೇಷಣೆ ನವ ಕೃಷಿಕರಿಗೆ ಒಂದು ಸುಂದರ ವೇದಿಕೆಯಾಗಿ ನಿರ್ಮಾಣವಾಗಿತ್ತು. ನಮ್ಮ ರೈತರಿಗೆ ಎಲ್ಲಿಯಾದರೂ ಜಾತ್ರೆ ಸಂಭ್ರಮಗಳಿಗೆ ಹೋದ್ರೆ ತಮ್ಮ ಎತ್ತುಗಳಿಗೆ ಮೂಗುದಾರ, ಹಂಗಡ, ಕೊಂಬೆಣಸು, ಹಣೆಕಟ್ಟು, ಹುರುಗೆಜ್ಜೆ ಸರ ಇತ್ಯಾದಿಗಳನ್ನ ತರುವ ರೂಢಿ ಪಾರಂಪರಿಕವಾಗಿ ಬಂದಿದೆ. ಕೃಷಿ ಮೇಳದಲ್ಲಿ ಎತ್ತುಗಳ ವಿವಿಧ ತಳಿಗಳು ಬರುತ್ತವೆ ಎಂದ್ರೆ ಬಿಡುತ್ತಾರೆಯೇ. ಬಸ್, ಬೈಕ್, ಟಾಟಾ ಎಸ್, ಟ್ರ್ಯಾಕ್ಟರ್ ಮೂಲಕವೇ ಕೃಷಿ ಮೇಳಕ್ಕೆ ಸಾಗರೋಪಾದಿಯಲ್ಲಿ ಆಗಮಿಸಿ ವಿವಿಧ ತಳಿಗಳ ಎತ್ತುಗಳನ್ನ ವೀಕ್ಷಿಸಿದ್ರು. ಇನ್ನು ಇಲ್ಲಿ ಸೂರ್ತಿ ತಳಿ, ದೇವಣಿ ತಳಿ, ತಾರಪಾರಕರ ತಳಿ, ಗಿರ್ ತಳಿ ಸೇರಿದಂತೆ ಇನ್ನು 10 ಹಲವಾರು ತಳಿಯ ಎತ್ತುಗಳು ಹಾಗೂ ಹೋರಿಗಳು ಕೃಷಿ ಮೇಳಕ್ಕೆ ಆಗಮಿಸಿರುವುದು ರೈತರ ಖುಷಿಯನ್ನು ಪ್ರಾರಂಭದಲ್ಲಿಯೇ ಇಮ್ಮಡಿಗೊಳಿಸಿರುವುದಂತೂ ಖಂಡಿತ. ವೈಜ್ಞಾನಿಕ ಕೃಷಿಗೆ ಹಾಗೂ ಯುವ ಸಮುದಾಯವನ್ನ ಕೃಷಿಯಲ್ಲಿ ಪಾಲುದಾರಿಕೆಗೆ ಗಮನದಲ್ಲಿ ಇಟ್ಟುಕೊಂಡು ಕೃಷಿ ಮೇಳವನ್ನ ಆಯೋಜನೆ ಮಾಡಿದಂತೆ ಕಂಡುಬಂದಿತು. ಯುವ ಸಮುದಾಯಕ್ಕೆ ಕೃಷಿಯ ಜನಪ್ರಿಯತೆ ಬಿತ್ತರಿಸಿ ಹೊಲಕ್ಕೆ ಬೆಳೆಯನ್ನ ಬಿತ್ತಿಸುವ ಸದುದ್ದೇಶವೇ ಕೃಷಿ ಮೇಳದ ಉದ್ದೇಶವಾಗಿದೆ. ಒಟ್ಟಿನಲ್ಲಿ ಕೃಷಿಯ ಜನಪ್ರಿಯತೆಗೆ ಕೃಷಿಕರ ಪಾಲಿನ ಹಬ್ಬವಾಗಿರುವ ಕೃಷಿ ಮೇಳ 3ನೇ ದಿನವೂ ಕೂಡ ಜನದಟ್ಟಣೆಯಿಂದ ಕೂಡಿತ್ತು. ಯುವ ಸಮುದಾಯ ಕೃಷಿಯ ಬಗ್ಗೆ ಹೆಚ್ಚು ಒತ್ತು ನೀಡುವ ಮೂಲಕ ದೇಶದ ಬೆನ್ನೆಲುಬಾಗಿ ದೇಶಕ್ಕೆ ಅನ್ನ ನೀಡುವ ರೈತನಾಗಲಿ ಎಂಬುದೇ ನಮ್ಮ ಆಶಯ. 50ನೇ ವರ್ಷ ಈ ಕೃಷಿ ಮೇಳದಲ್ಲಿ ಬರೋಕೆ ನಮ್ಗೆ ಯಾವಾಗ್ಲೂ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಗಾಂಧೀಜಿ ಹೇಳ್ತಾ ಇದ್ರು, ಇಂಡಿಯಾ ಇರೋದೇ ಹಳ್ಳಿಗಳಲ್ಲಿ ಅಂತ ಹೇಳಿ. ಈ ಹಳ್ಳಿಯಿಂದ ಎಲ್ಲ ಜನಗಳು ಬರ್ತಾರೆ ಇಲ್ಲಿಗೆ. ಜನಗಳೆಲ್ಲರೂ ಇಲ್ಲಿಗೆ ಬಂದಾಗ ಅವ್ರಿಗೂ ಒಂದು ಈ ನಮ್ಮ ಎಲ್ಲ ಉತ್ಪನ್ನಗಳ ಬಗ್ಗೆ, ಇದ್ರ ಬಗ್ಗೆ, ಎಲ್ಲದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ. ಅದಲ್ಲದೆ ನಮ್ಮದು ಆಯುರ್ವೇದಿಕ್ ಇರೋದ್ರಿಂದ, ಆಯುರ್ವೇದ ಅಂದರೆ ನಮ್ಮ ದೇಶದ ಒಂದು ಸ್ವತ್ತು, ಭಾರತ ದೇಶದ ಒಂದು ಸ್ವತ್ತು ಆಯುರ್ವೇದ. ಅದು ರೈತರಿಗೂ ತಿಳಿಯೋಕೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ಇಲ್ಲಿ ಅರೇಂಜ್ಮೆಂಟ್ ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವಿದು ಗೌರ್ಮೆಂಟ್ ಅಂತ ಹೇಳ್ತೀವಿ, ಆದರೆ ಗೌರ್ಮೆಂಟ್ ಅವರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ನಮಗೆ ತುಂಬ ಸಂತೋಷ ಆಗುತ್ತೆ ಇಲ್ಲಿ ಬರೋದಕ್ಕೆ. ಸೊ ಪ್ರತಿ ವರ್ಷ ನಾವು ಎದುರು ನೋಡ್ತೀವಿ ಇಲ್ಲಿ ಬರೋದಕ್ಕೆ. ಚರ್ಚನಪಟ್ಟಣ ಕೃಷಿ ಉತ್ಪನ್ನ ಸರ್ಕಾರಿ ಸಂಘ ನಡೆಸಿದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಬಾಬುಗೌಡ ಪಾಟೀಲ್ ಹಾಗೂ 5 ಅಭ್ಯರ್ಥಿಗಳು ಜಯ ಸಾಧಿಸಿದ್ದಾರೆ. ಒಟ್ಟು 12 ಸ್ಥಾನಗಳ ಪೈಕಿ ಅಧ್ಯಕ್ಷ ಬಾಬುಗೌಡ ಪಾಟೀಲ್, ದುಂಡಪ್ಪ ನೇರಳೆ, ಶಟಪ್ಪ ತಳವಾರ್, ಮಾದೇವ ಮೇಲ್ಮಳ, ಏಕಾನಾಥ ಕಟ್ಟಿ ಹಾಗೂ ಪರಿಶಿಷ್ಟ ಸ್ಥಾನಕ್ಕೆ ಜಟ್ಟಪ್ಪ ಬನಸೋಡೆ ಅವಿರೋಧವಾಗಿ ಆಯ್ಕೆ. ಇನ್ನು ಉಳಿದ 5 ಸ್ಥಾನಗಳು ಬಾಬುಗೌಡ ಪಾಟೀಲ್, ಲಾಲ್ ಸಾಬ್ ಅತ್ತಾರ, ಅಣ್ಣಪ್ಪ ಚಂದ್ರಮ್ಮ ಪೂಜಾರಿ. ಮೀಸಲು ಕ್ಷೇತ್ರಕ್ಕೆ ದಾನಮ್ಮ, ಮೋನಪ್ಪ ಬಡಗೇರ್ ಹಾಗೂ ಮಂದಾಕಿನಿ ಬಸವರಾಜ್ ವನಮುರುಗಿ ಹಾಗೂ ಸಾಲಗಾರರ ಬಿನ್ ಕ್ಷೇತ್ರಕ್ಕೆ ರಾಜಶೇಖರ್ ಡೊಣಗಾಂವ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಟ್ರೈನಿಂಗ್ ಅಧಿಕಾರಿ ಮಹಾದೇವ್ ಪಾಂಡ್ರೆ ತಿಳಿಸಿದ್ದಾರೆ. ಫಲಿತಾಂಶ ಬಂದ ನಂತರ ಅಭ್ಯರ್ಥಿಗಳು ಸಿಹಿಯನ್ನ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಗಣಿಹಾರ್ ಗ್ರಾಮದಲ್ಲಿ 15 ಕುರಿಗಳನ್ನು ಕಳ್ಳತನ ಮಾಡಿ ಕಳ್ಳರು ಕೈಚಳಕ ತೋರಿಸಿದ್ದಾರೆ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದ ಸುಭಾಷ್ ವಾಲಿಕರ್ ಅವರಿಗೆ ಸೇರಿದ 15 ಕುರಿಗಳಾಗಿದ್ದು ಕುರಿಗಳು ಕೂಗಬಾರದೆಂದು ಸ್ಪ್ರೇ ಬೆಳೆಸಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದೆ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. 6 ತಿಂಗಳ ನಂತರ ಭಾರತ ದೇಶದಲ್ಲಿ ಸಿವಿಲ್ ವಾರ್ ನಡೆಯುತ್ತಿದ್ದು ಮುನ್ಸೂಚನೆಗಳು ಕಾಣುತ್ತಿದೆ. ಕೂಡಲೇ ದೇಶದ ಪ್ರಧಾನಿ ಮತ್ತು ಅಮಿತ್ ಶಾ ಅವರು ಪೌರತ್ವ ಕಾಯ್ದೆಯನ್ನ ವಾಪಸ್ ಪಡೆಯಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ಗುರುಶಾಂತ್ ಪಟ್ಟೆದಾರ ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ,
ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಸಿಎಎ, ಎನ್ಆರ್ಸಿ ಮತ್ತು ಎನ್ಪಿಆರ್ಗಳನ್ನು ಕೂಡಲೇ ವಾಪಸ್ ಪಡೆಯಬೇಕು. ಜನವರಿ 24ರಂದು ಕಲಬುರಗಿ ಜಿಲ್ಲೆಯ ಹಿರಿಯ ದಲಿತ ನಾಯಕರಾದ ಡಾಕ್ಟರ್ ವಿಠಲ್ ದೊಡ್ಡಮನಿಯವರ ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟದಲ್ಲಿ ಸುಮಾರು 25 ಸಂಘಟನೆಗಳು ಭಾಗವಹಿಸುತ್ತಿದ್ದಾರೆ. ಶಾಂತಿಯುತ ಪ್ರತಿಭಟನೆ ಮಾಡಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ಗುರುಶಾಂತ್ ಪಟ್ಟೇದಾರ್ ತಿಳಿಸಿದ್ದಾರೆ. 2020 ಶುಕ್ರವಾರದಂದು ಕಲಬುರಗಿ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆ ಎನ್ಆರ್ಸಿ, ಸಿಎಎ, ಎನ್ಪಿಆರ್ ವಿರುದ್ಧವಾಗಿ ಇಡೀ ಜಿಲ್ಲೆಯಾದಂಥ ಎಲ್ಲ ಸಮಾಜದ ಜನರು, ಅಂದರೆ ಇದರೊಳಗೆ ಭಾಗವಹಿಸ್ತಕ್ಕಂಥ ವೀರಶೈವರು, ಲಿಂಗಾಯತ ಸಮಾಜದವರು, ಕುರುಬ ಸಮಾಜದವರು, ಕೋಲಿ ಕಬ್ಬಿಲ್ಗೆ ಸಮಾಜದವರು, ಆಮೇಲೆ ಕುಂಬಾರ್ ಕಂಬಾರ್ ಹಡಪದ ಹಿಡ್ಕೊಂಡು ಹೂಗಾರ ಹಿಡ್ಕೊಂಡು ಕೂಡ ಎಲ್ಲ ಹಿಂದುಳಿದವರು, ಆಮೇಲೆ ಮುಸಲ್ಮಾನರು, ದಲಿತರಲ್ಲಿ ಒಲಿಯ, ಮಾದಿಗ, ಡೋರ್, ಸಮಗಾರ್, ಲಂಬಾಣ, ವಡ್ರು ಎಲ್ಲ ಜಾತಿಯವರು 24ರಲ್ಲಿ ಸುಮಾರು 100,000 ಮೇಲ್ಪಟ್ಟು ಜನ ಭಾಗವಹಿಸ್ತಾ ಇದ್ದಾರೆ. ಶ್ರೀ ಡಾಕ್ಟರ್ ವಿಠಲ್ ದೊಡ್ಡಮನಿಯವರ ನೇತೃತ್ವದಲ್ಲಿ ಎಲ್ಲ ಸ್ವಾಮಿಗಳು ಬರ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಜಿಲ್ಲೆಯ ಸಮಸ್ತ ಎಲ್ಲ ನಾಗರಿಕರು ಭಾಗಿಗಳಾಗಿ ನಗರೇಶ್ವರದಿಂದ 11 ಗಂಟೆಗೆ ಹೊರಟು ಅಂಬೇಡ್ಕರ್ ಸರ್ಕಲ್ವರೆಗೂ ಕೂಡ ಈ ಪ್ರತಿಭಟನೆ ಬರ್ತಾ ಇದೆ. ಇಡೀ ದೇಶ ಹೊತ್ತಿ ಉರಿತಾ ಇದೆ ಎನ್ಆರ್ಸಿ ಮತ್ತು ಸಿಆರ್ ಬಗ್ಗೆ, ಸಿಎ ಬಗ್ಗೆ. ಅದಕ್ಕೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಯಾಕಂದರೆ ಇಷ್ಟು ಜನರಿಗೆ ಒಗ್ಗಟ್ಟಾಗಿ ಹೋರಾಟಕ್ಕೆ ನಿಲ್ಲಿಸಿ ಇವತ್ತು ಆರ್ಎಸ್ಎಸ್ ವಿರುದ್ಧ ಹೋರಾಟ ಸ್ಟಾರ್ಟ್ ಆಗಿದೆ. ಸುಮಾರು 6 ತಿಂಗಳು ಒಳಗಾಗಿ ಸಿವಿಲ್ ವಾರ್ ಸ್ಟಾರ್ಟ್ ಆಗ್ತಾ ಇದೆ. ಈ ಸುದ್ದಿಗೋಷ್ಠಿಯಲ್ಲಿ ಶಿವಮೂರ್ತಿ ಪಾಟೀಲ್ ಓಕಳಿ, ಶಿವಕುಮಾರ್ ಮದ್ರಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಹಮ್ಮಿಕೊಂಡಿದ್ದ ಸಂಗೀತ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಎಂದು ಹಾಡುವುದರ ಮೂಲಕ ಪ್ರೇಕ್ಷಕರನ್ನ ಮನೋರಂಜಿಸಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಕ್ಷಮತಾ ಸಂಸ್ಥೆ ನೇತೃತ್ವದಲ್ಲಿ ಹುಬ್ಬಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ 2 ದಿನಗಳ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಮೊದಲ ದಿನ ಖ್ಯಾತ ಸಂಗೀತಗಾರ ವಿಜಯಪ್ರಕಾಶ್, ಅರ್ಚನಾ ಉಡುಪ ಹಾಗೂ ಅವರ ತಂಡದಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಂಗೀತಗಾರ ವಿಜಯಪ್ರಕಾಶ್ ಹಾಗೂ ಅವರ ತಂಡ ಕನ್ನಡದ ಹೊಸ ಹಾಗೂ ಹಳೆಯ ಹಾಡುಗಳನ್ನು ಹಾಡಿ ಪ್ರೇಕ್ಷಕರನ್ನ ಮನರಂಜಿಸಿದರೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಸಿನಿಮಾದ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಹಾಡನ್ನು ಹಾಡುವ ಮೂಲಕ ನೆರೆದಿದ್ದ ಪ್ರೇಕ್ಷಕರು ಶಿಳ್ಳೆ ಚಪ್ಪಾಳೆಗಳ ಸುರಿಮೆಳೆಗೈದ್ರು. ಒಟ್ಟಿನಲ್ಲಿ ಕೇಂದ್ರ ಸಚಿವರು ತಮ್ಮ ರಾಜಕೀಯ ಕೆಲಸದಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಸಮಯ ಸಿಕ್ಕರೆ ಹಾಡಲು ಕೂಡ ಸಿದ್ಧ ಎಂದು ತೋರಿಸಿದ್ದು ವಿಶೇಷವಾಗಿತ್ತು. ಮಂಗಳೂರಿನಲ್ಲಿ ಬಾಂಬ್ ಪತ್ತೆಯಾದ ಹಿನ್ನೆಲೆಯಲ್ಲಿ ಕಲಬುರಗಿಯಲ್ಲಿ ಪೊಲೀಸ್ ವ್ಯಾಪಕ ಭದ್ರತೆ ಕಲ್ಪಿಸಲಾಗಿದೆ. ಕಲಬುರಗಿ ನಗರದ ರೈಲ್ವೆ ನಿಲ್ದಾಣ, ಕೇಂದ್ರ ಬಸ್ ನಿಲ್ದಾಣ ಮೊದಲಾದ ಕಡೆ ಬಾಂಬ್ ನಿಷ್ಕ್ರಿಯ ದಳ ತಪಾಸಣೆ ನಡೆಸಿದೆ. ನಗರದ ಜನನಿಬಿಡ ಪ್ರದೇಶಗಳಲ್ಲಿ ವ್ಯಾಪಕ ಭದ್ರತೆ ಕಲ್ಪಿಸಲಾಗಿದೆ. Thank you.
ದಿ ಅಸೋಸಿಯೇಷನ್ ಆಫ್ ಪೀಪಲ್ ವಿತ್ ಡಿಸಬಿಲಿಟಿ ಸಂಸ್ಥೆ ಬೆಂಗಳೂರು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕಲಬುರಗಿ ಮತ್ತು ತಾಲೂಕಾ ಪಂಚಾಯತ್ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಅಫ್ಜಲ್ಪುರ್ ಇವರ ಸಹಯೋಗದಲ್ಲಿ ನಿರುದ್ಯೋಗ ವಿಕಲಚೇತನರಿಗೆ ತರಬೇತಿ ಮತ್ತು ಉದ್ಯೋಗ ಆಯ್ಕೆ ಶಿಬಿರ ಆಯೋಜನೆ ಮಾಡಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ನಿರಂಜನ್ ಕೆ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿ ಅಸೋಸಿಯೇಷನ್ ಆಫ್ ಪೀಪಲ್ ವಿತ್ ಡಿಸಬಿಲಿಟಿ ಸಂಸ್ಥೆ ಬೆಂಗಳೂರು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕಲಬುರಗಿ ಮತ್ತು ತಾಲೂಕಾ ಪಂಚಾಯಿತಿ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಅಫಜಲ್ಪುರ ಇವರ ಸಹಯೋಗದಲ್ಲಿ ನಿರುದ್ಯೋಗ ವಿಕಲಚೇತನರಿಗೆ ತರಬೇತಿ ಮತ್ತು ಉದ್ಯೋಗ ಆಯ್ಕೆ ಶಿಬಿರವನ್ನು ಜನವರಿ 23ರಂದು ಅಫಜಲ್ಪುರ ತಾಲೂಕಾ ಪಂಚಾಯಿತಿ ಆವರಣದಲ್ಲಿ ಆಯೋಜನೆ ಮಾಡಲಾಗುತ್ತಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ನಿರಂಜನ್ ಕೆ ತಿಳಿಸಿದ್ದಾರೆ. ಕಲಬುರಗಿ ಡಿವಿಷನ್ ಮತ್ತು ಹಿಂದೋದೇಶ ಪ್ರವೃತ್ತಿ ಕಾರ್ಯಕರ್ತರು ಮತ್ತು ನಗರ ಗ್ರಾಮೀಣ ಪ್ರವೃತ್ತಿ ಕಾರ್ಯಕರ್ತರ ಸಂಯುಕ್ತ ಆಶ್ರಯದಲ್ಲಿ ಅಫಜಲ್ಪುರ ತಾಲೂಕಿನ 18ರಿಂದ 35 ವರ್ಷದ ಒಳಗಿನ ನಿರುದ್ಯೋಗ ವಿಕಲಚೇತನರಿಗೆ ತರಬೇತಿ ಮತ್ತು ಉದ್ಯೋಗ ಆಯ್ಕೆ ಶಿಬಿರದ ಕಾರ್ಯಕ್ರಮ 23/1/2020 ಬೆಳಿಗ್ಗೆ 11 ಗಂಟೆಗೆ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಚಡಚರಿ ಬ್ರಹ್ಮ ವಿಶ್ವರಾಧ್ಯ ಮಹೇಂದ್ರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಅಫಜಲ್ಪುರ್ ಅವರು, ಮಾನ್ಯ ಶಾಸಕರಾದಂಥ ಎಂಆರ್ ಭಟ್ ಅವರು ಉದ್ಘಾಟಕರಾಗಿ ಆಗಮಿಸುತ್ತಾರೆ. ಅಧ್ಯಕ್ಷತೆ ಈರಣ್ಣ ಬಿರಾದ ಹಿರಿಯ ಸಂಯೋಜಕರು, ಎಪಿಡಿ ಸಂಸ್ಥೆ ಕಲಬುರಗಿ, ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶೋಭಾ ಸಿದ್ದು ಸಿರಿಸಿಗಿ, ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತ್ ಕಲಬುರಗಿ ಕುಮಾರಿ ರುಕ್ಮಿಣಿ ಬಿ ಜಮಾದ ಅಧ್ಯಕ್ಷರು, ತಾಲೂಕು ಪಂಚಾಯತ್ ಅಫಜಲ್ಪುರ ಮತ್ತು ಯಲ್ಲಪ್ಪ ಬಿ ಸುಬೇದ ತಹಶೀಲ್ದಾರ ಅಫಜಲ್ಪುರ ಮತ್ತು ಬನ್ಸಿಬೋಡ ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ಕಲಬುರಗಿ, ಪ್ರಭಯ್ಯ ಸ್ವಾಮಿ ಕಾರ್ಯವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತಿ, ಅಶೋಕ್ ಬಿಲ್ಗುಂದಿ ಮುಖ್ಯಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು, ಡಾಕ್ಟರ್ ಅಶೋಕ್ ರತ್ನಾ ತಾಲೂಕಾ ವೈದ್ಯಾಧಿಕಾರಿಗಳು. ಇಷ್ಟೊತ್ತು ನೀವು ನೋಡಿರೋದು ಟೈಮ್ಸ್ ಆಫ್ ಉತ್ತರ ಕರ್ನಾಟಕ. ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.